ಈ ದಿನ ಒಂದು ಹೊಸ ಕವನವನ್ನು ವಾಚನ ಮಾಡ್ತೇನೆ. ಅದಕ್ಕೂ ಮುಂಚೆ ಆ ಕವನದ ಆಶಯವನ್ನು ನಾವು ಕೇಳೋಣ. ಹಲವು ಪ್ರದೇಶಗಳಲ್ಲಿ ಹಂಚಿ ಹೋಗಿದ್ದ ಕನ್ನಡಿಗರಾದ ನಾವು ಆಡಳಿತಾತ್ಮಕವಾಗಿ 1956 ನವೆಂಬರ್ 1ರಂದು ಒಂದಾದೆವು. ನಾವೆಲ್ಲರೂ ಒಂದೇ ಎನ್ನುವ ಭಾವ ಇನ್ನೂ ಗಟ್ಟಿಗೊಳ್ಳಬೇಕು. ಉತ್ತರ, ದಕ್ಷಿಣ, ಕರಾವಳಿ ಸೀಮೆಯವರೆಂಬ ಭೇದ ಭಾವ ಕರಗಬೇಕು. ನಮ್ಮನ್ನು ಬೆಸೆದ ಕನ್ನಡವನ್ನು ಉಳಿಸಬೇಕು, ಬಳಸಬೇಕು, ಬೆಳೆಸಬೇಕು. ನಾವೆಲ್ಲರೂ ಕನ್ನಡಿಗರು, ಕರ್ನಾಟಕದವರು ಎನ್ನುವ ಭಾವ ಬಲಗೊಳ್ಳಬೇಕು ಎನ್ನುವುದೇ ಈ ಕವನದ ಆಶಯ. ಈಗ ಕವನವನ್ನು ಕೇಳೋಣ. ಕವನದ ಶೀರ್ಷಿಕೆ ನಾಡು ನುಡಿ. ಒಂದೇ ನಾವೊಂದೇ, ಕನ್ನಡ ಜನರೊಂದೇ, ಕನ್ನಡ ನುಡಿಯೊಂದೇ. ಶರಣ ವಚನವೂ ಒಂದೇ, ದಾಸವಾಣಿಯೂ ಒಂದೇ, ಕಾವ್ಯಧಾರೆಯ ತಿರುಳ ಕೊರಳು ಒಂದೇ. ನಾಲ್ಕು ತಂತಿಯೂ ಒಂದೇ, ಪಾಂಚಜನ್ಯವೂ ಒಂದೇ, ಕನ್ನಡದ ನಾಡನುಡಿ ಸ್ವಾದ ಒಂದೇ. ಉತ್ತರಾದಿಯೂ ಒಂದೇ, ದಕ್ಷಿಣಾದಿಯೂ ಒಂದೇ, ಕಾವೇರಿ ಕೃಷ್ಣೆಯರು ಹರಿವ ನಾಡೊಂದೇ. ಗೋಲ ಗುಮ್ಮಟ ಒಂದೇ, ನೀಲ ಗೊಮ್ಮಟ ಒಂದೇ, ನಾಡು ನುಡಿಯನು ಮಿಡಿವ ರಾಜಭವನವು ಒಂದೇ. ಜೋಳ ರೊಟ್ಟಿಯೂ ಒಂದೇ, ರಾಗಿ ಮುದ್ದೆಯೂ ಒಂದೇ, ಕಾಫಿ ಚಹದಲ್ಲಿ ಬೆರೆತ ಹಾಲು ಸಕ್ಕರೆಯೊಂದೇ. ಒಂದೇ ನಾವೊಂದೇ, ಕನ್ನಡ ಜನರೊಂದೇ, ಕನ್ನಡ ನುಡಿಯೊಂದೇ. ಎಲ್ರಿಗೂ ನಮಸ್ಕಾರ.